ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ರಾಧಾ ಸ್ಮಾರ್ಟ್ ಕನ್ನಡ ಚಾನಲ್. ಇವತ್ತಿನ ವಿಡಿಯೋಲಿ ನಾನು ನಿಮಗೆ ಟೈಲರಿಂಗ್ ಮಿಷಿನ್ ಬಗ್ಗೆ ಮತ್ತು ಟೈಲರಿಂಗ್ ಮಿಷಿನ್ಗೆ ಆಯಿಲ್ ಹಾಕೋದಿಗೆ ಮತ್ತು ಪೆಡಲ್ ಎಲ್ಲಿದೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ರಿಕ್ವೆಸ್ಟೆಡ್ ವಿಡಿಯೋ ಆಗಿರೋದ್ರಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ಪೆಡಲ್ ಎಲ್ಲಿದೆ ಅಂತ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಓಕೆ ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಹಿಟ್ ಮಾಡಿ. ನಾನು ಹಾಕೋ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ ಫ್ರೆಂಡ್ಸ್. ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಟೈಲರಿಂಗ್ ಕಲಿಯೋದಕ್ಕೆ ಏನೇನು ಬೇಕು ಅಂತ ಅಂದ್ಬಿಟ್ಟು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಲಿಂಕ್ನ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ಇದು ಟೈಲರಿಂಗ್ ಮಿಷಿನ್ನು. ನಾನು ಬೆಲ್ಟ್ ಹಾಕ್ಕೊಂಡು ಸ್ಟಿಚ್ ಮಾಡಲ್ಲ, ನಾನು ಮೋಟ್ರಲ್ಲಿ ಕಲೆಕ್ಷನ್ ತೊಗೊಂಡು ಸ್ಟಿಚ್ ಮಾಡ್ತೀನಿ. ಓಕೆ, ಇದು ನೋಡಿ ಮಿಷಿನ್ನು ದಾರ ಸುತ್ಕೊಳ್ಳೋದು ನಾನು ಅಲ್ಲೇ ನನಗೆ ಬೇಗ ಸಿಗಬೇಕು ಅಂತ ಅಂದ್ಬಿಟ್ಟು ಅಲ್ಲೇ ಅದನ್ನು ತಗಲಾಕೊಂಡಿರ್ತೀನಿ. ಓಕೆ ಫ್ರೆಂಡ್ಸ್, ನಾವು ಆಯಿಲ್ ಹಾಕ್ಕೋಬೇಕು. ಫಸ್ಟ್ ಆಯಿಲ್ ಹಾಕ್ಕೋಬೇಕು ಅಂದರೆ ನಾವು ಫಸ್ಟ್ ಮೇಲ್ಗಡೆ ಮಿಷಿನ್ ಮೇಲೆ ಹಾಕ್ಕೋಬಾರ್ದು, ಡಬ್ಬಿಯಲ್ಲಾಗಲಿ ಮೇಲ್ಗಡೆ ಇಲ್ಲೆಲ್ಲೂ ಹಾಕ್ಕೋಬಾರ್ದು. ಓಕೆ ಫ್ರೆಂಡ್ಸ್, ಇದು ಮೋಟರ್ ಕಲೆಕ್ಷನ್ದಿದ್ದು, ಇದು ಕಾಲಲ್ಲಿ ಪ್ರೆಸ್ ಮಾಡೋದು. ಇದನ್ನು ನಾನು ನಿಮಗೆ ಕ್ಲಿಯರಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಮಿಷಿನ್ ಮೇಲ್ಗಡೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿ ಇದು ಮಿಷಿನ್ ಕೇಸು ಬಾಬಿನ ಹಾಕ್ಕೊಳ್ತೀವಲ್ಲ ಆ ಜಾಗದಲ್ಲಿ ಫಸ್ಟು ನಾನು ಆಯಿಲ್ ಹಾಕ್ಕೊಳ್ತೀನಿ. ಯಾಕೆಂದರೆ ಮತ್ತೆ ಮಿಷಿನ್ನು ಈ ರೀತಿ ಹಿಂದಕ್ಕೆ ತೆಗೆದಾಗ ಆಯಿಲ್ ಹಾಕಿರೋದೆಲ್ಲ ಮೇಲ್ಗಡೆ ಚೆಲ್ಲೋಗ್ಬಿಡುತ್ತೆ. ಅದಕ್ಕೆ ಫಸ್ಟ್ ನಾನು ಕೇಸು ಬಾಬಿನ್ಗೆ ಹಾಕ್ಕೊಳ್ತೀನಿ. ಇದು ಫುಲ್ಲು ಕ್ಯಾಮ್ರಾ ಕವರ್ ಮಾಡ್ಕೊಳಕ್ಕಾಗ್ತಿಲ್ಲ, ಯಾಕೆಂದರೆ ಹಿಂದಗಡೆ ಮೋಟ್ರ್ ಕಲೆಕ್ಷನ್ ತೊಗೊಂಡಿದ್ದೀನಿ ನಾನು, ಅದಕ್ಕೋಸ್ಕರ. ಓಕೆ ನೋಡಿ ಫ್ರೆಂಡ್ಸ್, ಇದು ಮೋಟರು ನಾನು ಸ್ಟಿಚಿಂಗ್ಗೆ ಬಳಸೋದು ಕಲೆಕ್ಷನ್ ತೊಗೊಂಡಿರೋದು. ಫಸ್ಟು ನಾನು ನೋಡಿ ಈ ಡಬ್ಬಿ ಇದೆಯಲ್ಲ, ಫಸ್ಟ್ ಈ ಡಬ್ಬಿಲಿ ಆಯಿಲ್ ಅಂತ ಕೊಟ್ಟಿರ್ತಾರಲ್ಲ ಅಲ್ಲಿ ನಾವು ಫಸ್ಟ್ ಆಯಿಲ್ನ ಹಾಕ್ಕೋಬೇಕು. ಓಕೆ ನೋಡಿ ಫ್ರೆಂಡ್ಸ್, ಫಸ್ಟ್ ಡಬ್ಬಿ ಇದೆಯಲ್ಲ ಆಯಿಲ್ ಅಂತ ಕೊಟ್ಟಿದ್ದಾರಲ್ಲ ಅದ್ರ ಪಕ್ಕದಲ್ಲಿ ಫಸ್ಟ್ ಆಯಿಲ್ ಹಾಕ್ಕೋಬೇಕು. ಅದಕ್ಕೆ ಒಂದು ಕ್ಯಾಪ್ ಕೊಟ್ಟಿದ್ರು, ಆ ಕ್ಯಾಪ್ ಕಿತ್ತೋಗಿದೆ. ಯಾಕಂದರೆ ಮಿಷಿನ್ ತೊಗೊಂಡು ಭಾಳ ದಿವಸ ಆಯ್ತಾಗಲೇ, ನಮ್ಮದು ಹಳೆ ಮಿಷಿನ್ ಇದು. ಮತ್ತು ಇವಾಗ ಇಲ್ಲಿ ಸಣ್ಣ ಸಣ್ಣ ಹೋಲಿದೆ ನೋಡಿ, ಅಲ್ಲಿಗೂ ಆಯಿಲ್ ಹಾಕ್ಕೋಬೇಕು. ಸೊ ಸಣ್ಣ ಹೋಲ್ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಹಾಕ್ಕೋಬೇಕು. ಮತ್ತು ಇಲ್ಲಿ ದಾರ ಎಲ್ಲ ತೊಗೊಳ್ತೀವಲ್ಲ ಅಲ್ಲಿ ಕೂಡ ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ಒಳಗಡೆಯಿಂದ. ಓಕೆ ಫ್ರೆಂಡ್ಸ್, ಆಯಿಲು ಅಷ್ಟೇ ಜಾಸ್ತಿ ಹಾಕ್ಕೋಬಾರ್ದು, ಸ್ವಲ್ಪ ಹಾಕ್ಕೋಬೇಕು. ನಾವು ಸ್ಟಿಚಿಂಗ್ ಮಾಡಿದ ಮೇಲೆ ಆಯಿಲ್ ಹಾಕ್ಕೋಬೇಕು. ಇನ್ನೇನು ಒಲಿಯೆಲ್ಲ ಅಕಸ್ಮಾತ್ ಒಂದೇ ಏನಾದರೂ ರೆಸ್ಟ್ ಕೊಡ್ತೀವಿ ಅಂದರೆ ಆಯಿಲ್ ಹಾಕ್ಬಿಟ್ಟು. ಓಕೆ ನೋಡಿ ಫ್ರೆಂಡ್ಸ್, ಇದು ಟೆನ್ಷನ್ ಅಂತ, ಇದು ಮೇಲಕ್ಕೆ ತೆಗೆಯೋದು ಇಳಿಸೋದು ಇರುತ್ತೆ, ಅಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಯಾಕೆಂದರೆ ಸ್ವಲ್ಪ ಲೂಸಾಗಿರುತ್ತೆ, ಇಲ್ಲಾಂದರೆ ಎತ್ತೋದಕ್ಕೆ ಅದು ಇಳಿಸೋದಕ್ಕೆ ಕಷ್ಟ ಆಗುತ್ತೆ. ಓಕೆ, ನಾವು ಸೂಜಿ ಹಾಕ್ಕೊಳ್ತೀವಲ್ಲ ಅಲ್ಲಿ ಆಯಿಲ್ ಅಂತ ಬರ್ತಿದೆ ನೋಡಿ, ಸಣ್ಣ ಹೋಲ್ ಇರುತ್ತೆ, ಅದಕ್ಕೂ ಸ್ವಲ್ಪ ಹಾಕ್ಕೋಬೇಕು ನಾವು. ಅಲ್ಲಿ ಆಯಿಲ್ ಹಾಕೋದ್ರಿಂದ ನಾವು ಕೇಸು ಬಾಬಿನ್ಗೆ ಹಾಕ್ಕೊಳ್ತೀವಲ್ಲ ಅಲ್ಲಿ ಅದು ಹೋಗುತ್ತೆ. ಆವಾಗ ಕೇಸು ಬಾಬಿನ್ನು ಹಾಕ್ಕೊಂಡಾಗ ಸೌಂಡ್ ಬರಲ್ಲ ಮಿಷಿನ್ನು. ಓಕೆ ಫ್ರೆಂಡ್ಸ್, ಇದು ಮೋಟ್ರು ನೋಡಿ, ಇದು ವೈರು ಕೆಳಗಡೆ ಹಸಿಂದ ನಾನು ಕಲೆಕ್ಷನ್ ತೊಗೊಂಡಿದ್ದೀನಿ. ಅಲ್ಲೊಂದು ಪಿನ್ ಕೊಟ್ಟಿರ್ತಾರೆ, ಆ ಪಿನ್ನ ಕೆಳಗಡೆ ಪೆಡಲ್ ಹತ್ರ ಇಟ್ಕೊಂಡಿರ್ತೀನಿ. ಅದನ್ನು ಕಾಲ ಹತ್ರ ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ತೀನಿ. ನೋಡಿ, ಇದನ್ನು ನಿಮಗೆ ನೀಟಾಗಿ ಕಾಣಲಿ ಅಂತ ಮಿಷಿನ್ ಮೇಲ್ಗಡೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಇದು ಕರೆಂಟ್ ಕಲೆಕ್ಷನ್ ಕೊಡ್ತೀನಿ ವೈರ್ನ. ಮತ್ತು ಇದು ಸಣ್ಣ ವೈರ್ ಕೊಟ್ಟಿದ್ದಾರಲ್ಲ, ಇದು ಮಿಷಿನ್ಗೆ ಹಾಕ್ಕೊಳ್ಳೋಕ್ಕೆ. ಓಕೆ ಫ್ರೆಂಡ್ಸ್, ಇದು ಪೆಡಲ್ ನೋಡಿ, ನಾನು ಈ ರೀತಿ ಮೋಟ್ರದು ಪ್ರೆಸ್ ಮಾಡೋದಕ್ಕೆ ಅಂತ ಕೊಟ್ಟಿರ್ತಿಲ್ಲ ಅದನ್ನು ಅಲ್ಲಿ ಇಟ್ಕೊಳ್ತೀನಿ. ಓಕೆ, ಅಕಸ್ಮಾತ್ ಕರೆಂಟ್ ಇಲ್ಲ ಅಂದರೆ ನಾನು ಇದಕ್ಕೂ ಸಮೇತ ಆಯಿಲ್ ಹಾಕ್ಕೋಬೇಕು. ನಾವು ಕಾಲಲ್ಲಿ ತುಳಿಯೋದಾದರೆ ಇದಕ್ಕೂ ಆಯಿಲ್ ಹಾಕ್ಕೋಬೇಕು, ಯಾಕಂದರೆ ಇಲ್ಲಾಂದರೆ ತುಂಬ ಟೈಟ್ ಆಗಿಬಿಡುತ್ತೆ, ಕಾಲಲ್ಲಿ ತುಳಿಯೋದಕ್ಕೂ ಆಗಲ್ಲ, ಅಷ್ಟು ಟೈಟ್ ಆಗುತ್ತೆ. ಫಸ್ಟ್ ಇದಕ್ಕೂ ಆಯಿಲ್ ಹಾಕೋ. ಓಕೆ ಫ್ರೆಂಡ್ಸ್, ನೋಡಿ ಇವಾಗ ನಾನು ಪೆಡಲ್ ತುಳಿತೀವಲ್ಲ ಅಲ್ಲೂ ಆಯಿಲ್ ಹಾಕ್ಕೊಳ್ತೀನಿ. ಯಾಕೆಂದರೆ ಅಲ್ಲೂ ದೊಡ್ಡ ದೊಡ್ಡ ಸ್ಕ್ರೂಗಳಿರುತ್ತೆ, ಹಾಗಾಗಿ ತುಳಿಬೇಕಾದ್ರೆ ತುಂಬ ಕಾಲು ನೋವು ಅನಿಸುತ್ತೆ. ಮತ್ತು ಇದು ಮೋಟ್ರದು ಕಾಲ ಹತ್ರ ಈ ರೀತಿ ಇಟ್ಕೊಂಡು ನಾನು ಪ್ರೆಸ್ ಮಾಡ್ಕೊಂಡು ಸ್ಟಿಚ್ ಮಾಡ್ತೀನಿ. ಕರೆಂಟ್ ಇಲ್ಲ ಅಂದಾಗ ತುಳಿಯೋದು ಯೂಸ್ ಮಾಡ್ಕೊಳ್ತೀನಿ, ಎರಡೂ ಯೂಸ್ ಮಾಡ್ಕೊಳ್ತೀನಿ ನಾನು. ಓಕೆ ಫ್ರೆಂಡ್ಸ್, ಸ್ಟಾರ್ಟಿಂಗ್ ಟೈಲರಿಂಗ್ ಕಲಿಯೋರಿಗೆ ಭಾಳ ಯೂಸ್ಫುಲ್ ಆಗುತ್ತೆ. ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ, ಸ್ಟಾರ್ಟಿಂಗ್ ಟೈಲರಿಂಗ್ ಕಲಿಯೋದು ಯಾವ ರೀತಿ, ಸ್ಟಿಚಿಂಗ್ ಮಾಡೋದು ಯಾವ ರೀತಿ ಅಂತ. ಒಂದ್ಸಲ ವಿಡಿಯೋ ನೋಡಿ ಫ್ರೆಂಡ್ಸ್, ಲಿಂಕ್ ಹಾಕಿರ್ತೀನಿ.
ಓಕೆ ಫ್ರೆಂಡ್ಸ್, ಆಯಿಲ್ ಹಾಕಿದ್ಮೇಲೆ ಡೈರೆಕ್ಟ್ ಬಟ್ಟೆ ಇಟ್ಟು ಸ್ಟಿಚ್ ಮಾಡಬೇಡಿ. ಯಾಕೆಂದರೆ ಹೊಸ ಬಟ್ಟೆ ಆದರೆ ಕರೆ ಆಗಿಬಿಡುತ್ತೆ, ಆಯಿಲ್ ಕರೆ ಹೋಗಲ್ಲ ಬೇಗ. ಅದಕ್ಕೋಸ್ಕರ ಈ ರೀತಿ ಒಂದು 5 ನಿಮಿಷ 10 ನಿಮಿಷ ಚೆನ್ನಾಗಿ ತುಳಿರಿ. ಓಕೆ ಫ್ರೆಂಡ್ಸ್, ಆಯಿಲ್ ಹಾಕ್ಕೊಂಡಿದ್ದ ತಕ್ಷಣ ಸ್ಟಿಚಿಂಗ್ ಮಾಡಬೇಡಿ, ಯಾಕೆಂದರೆ ಆಯಿಲ್ ಆಗಿರುತ್ತೆ. ಸೊ ಆಯಿಲೆಲ್ಲ ಹೋಗೋ ರೀತಿ ಒಂದು 5 ನಿಮಿಷ ಮಿಷಿನ್ನ ಖಾಲಿ ಹಾಗೆ ತುಳಿದು ಆಮೇಲೆ ಆಯಿಲೆಲ್ಲ ಆಗಿರುತ್ತಲ್ಲ ಅದೆಲ್ಲ ಫುಲ್ ಒರೆಸಿ, ಒಂದಲ್ಲ ಅಂತ 2 ಬಟ್ಟೆ ಯೂಸ್ ಮಾಡ್ಕೊಂಡು ನೀಟಾಗಿ ಒರೆಸಿ ಆಮೇಲೆ ಬೇರೆ ಕ್ಲಾತ್ನ ಸ್ಟಿಚ್ ಮಾಡ್ಕೊಳ್ಳಿ. ಓಕೆ, ಲಾಸ್ಟಲ್ಲಿ ನೋಡಿ ಇಲ್ಲಿ ಅಲ್ಪಟ್ಟು ಇದೆಯಲ್ಲ, ಅಲ್ಲೂ ಸಮೇತ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ, ಜಾಸ್ತಿ ಆಯಿಲ್ ಹಾಕ್ಕೋಬೇಡಿ, ಯಾಕಂದರೆ ಬಟ್ಟೆಗೆಲ್ಲ ಆಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಆಯಿಲ್ ಹಾಕಿದಾಯಿತು ಮತ್ತು ಪೆಡಲು ನೋಡಿದ್ರಿ ಯಾವ ರೀತಿ ಬರುತ್ತೆ ಅಂತ. ವಿಡಿಯೋ ಭಾಳ ಯೂಸ್ಫುಲ್ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.